ಹೊಯ್ಲ ಹೊದರೆದ್ದವು ವಿಘಾತದ ಕೈಲುಳಿಯ ಕಡುಘಾಯ ಘಾಯಕ್ಕೆ ಮೇಲವಣೆ ಲಂಬಿಸಿತು ಕಡುಹಿನ ಖತಿಯ ಕೈಮಸಕ. ಹೊಯ್ಲ ಹೊಗೆಗಳ ಹೋರಟೆಯ ವೇಗಾಯ್ಲ ಮುಷ್ಟಾಮುಷ್ಟಿಗತಿಯ ದೃಢಾಯ್ಲರಪ್ಪಳಿಸಿದರು ಪದಘಟ್ಟಣೆಗೆ ನೆಲ ಕುಸಿಯೇ. ಆವ ಸಾಧನೆಯೋ ವಿಘಾತಿಯ ಲಾವಣಿಗೆ ಗದ್ರಿಗಳು ಬಿರಿದವು. ಮೈವಳಿಯಲುಕ್ಕಿದುದು ಕಡುಹಿನ ಖತಿಯ ಕೈಮಸಕ. ತಾವರೆಯ ತೆತ್ತಿಗನ ಕುಮುದದ ಜೀವಿಗನಮಿಗೆ ಮೇಲು ನೋಟದೊಳವಿಗಡರುಗಳಡಿಸಿ ತಿವಿದಾಡಿದರು ಬೇಸರದೆ. ತೆಗೆಯರರ್ಜುನ ಕೃಷ್ಣರೀತನ ನುಗಿಯರವನವರವನ ನಿರುಳಿನ ಹಗಲ ವಿವರಣೆ ಇಲ್ಲ ಮಜ್ಜನ ಭೋಜನಾದಿಗಳ. ಬಗೆಗೆ ತಾರರು ಬಾಹು ಸತ್ವದ ಹೊಗರು ಹೋಗದು ಮನದ ಖಾತಿಯ. ತೆಗಹು ತಗ್ಗದು ಹೊಕ್ಕು ತಿವಿದಾಡಿದರು ಬೇಸರದೆ. ಸತ್ವ ಸವೆಯದು ಮನದ ಮುಳಿಸಿನ ಬಿತ್ತು ಬೀಯದು. ಜಯದ ಬಯಕೆಯ ಸುತ್ತು ಸಡಿಲದು ಬಿಂಕ ಬೀಯದು ನೋಯದಾಟೋಪ. ತೆತ್ತ ಕೈ ಕಂಪಿಸದು ಮುಷ್ಟಿಯ ಹತ್ತುಗಗೆ ಮನ ಝೋಂಪಿಸದು. ಮದವೆತ್ತಿ ಮೆಟ್ಟಿದರೊಬ್ಬರೊಬ್ಬರ ಮರ್ಮಘಾತದಲ್ಲಿ. ಹೊಡೆತಗಳ ಜೋರು ಮೇಲಕ್ಕೇರಿದಂತಾಗುತ್ತಿತ್ತು. ಕೈಯನ್ನು ವೇಗದಿಂದ ಎತ್ತಿ ಹೊಡೆಯುವ ಹೊಡೆತಗಳ ಭರಕ್ಕೆ ಮೈಯನ್ನು ಕೊಂಕಿಸಿ ತಪ್ಪಿಸಿಕೊಳ್ಳುವ ರೀತಿ ವಿಚಿತ್ರವಾಗಿತ್ತು. ಮಹಾಕೋಪದಿಂದ ಹೊಡೆದರೆ ಹೊಗೆಯದ್ದಂತಾಗುತ್ತಿತ್ತು. ಮುಷ್ಟಿಗಳಿಂದ ದೃಢಕಾಯರಿಬ್ಬರೂ ಗುದ್ದಿದರು. ಪಾದದ ತುಳಿತಕ್ಕೆ ನೆಲವೇ ಕುಸಿಯುತ್ತಿತ್ತು. ಭೀಮ ಜರಾಸಂಧರು ಅದೆಂಥ ಸಾಧನೆಯನ್ನು ಮಾಡಿದ್ದರೋ. ಅವರ ಹೊಡೆತದ ಭರಕ್ಕೆ ಬೆಟ್ಟಗಳು ಬಿರುಕು ಬಿಟ್ಟವು. ಪರಾಕ್ರಮ ಮಹಾಕೋಪಗಳು ಅವರ ಮೈದುಂಬಿ ಉಕ್ಕಿ ಬಂದವು. ಸೂರ್ಯ ಚಂದ್ರರಿಬ್ಬರೂ ಆಕಾಶದಿಂದ ನೋಡುತ್ತಿರಲು ಅವರು ಮುಷ್ಟಾಮುಷ್ಟಿ ಯುದ್ಧವನ್ನು ಮಾಡಿದರು. ಬೇಸರ ಪಡಲೇ ಇಲ್ಲ. ಕೃಷ್ಣಾರ್ಜುನರು ಭೀಮನನ್ನು ಹಿಂದಕ್ಕೆ ತಂದು ಅವನಿಗೆ ವಿಶ್ರಾಂತಿ ಕೊಡಲಿಲ್ಲ. ಪರಿವಾರದವರು ಜರಾಸಂಧನಿಗೆ ವಿಶ್ರಾಂತಿ ಕೊಡಲಿಲ್ಲ. ಹಗಲು ರಾತ್ರಿ ಸ್ನಾನ ಊಟಗಳಿಗೆ ಅವಕಾಶವೇ ಇರಲಿಲ್ಲ. ಮೈಯ ಸತ್ವ ತಗ್ಗಲಿಲ್ಲ. ಮನಸ್ಸಿನ ಸಿಟ್ಟು ಕುಗ್ಗಲಿಲ್ಲ. ಬೇಸರವಿಲ್ಲದೆ ಒಬ್ಬರನ್ನೊಬ್ಬರು ಹೊಡೆಯುತ್ತಲೇ ಇದ್ದರು. ಇಬ್ಬರ ಸತ್ವವೂ ಕಡಿಮೆಯಾಗಲಿಲ್ಲ. ಮನಸ್ಸಿನಲ್ಲಿ ಬಿತ್ತಿದ್ದ ಕೋಪವೂ ಇಳಿಯಲಿಲ್ಲ. ಜಯವನ್ನು ಸಾಧಿಸುವ ಸುತ್ತು ಬಯಕೆ ಸಡಿಲವಾಗಲಿಲ್ಲ. ಹೆಮ್ಮೆ ಹೋಗಲಿಲ್ಲ. ಆರ್ಭಟಕ್ಕೆ ಲೋಪ ಬರಲಿಲ್ಲ. ಯುದ್ಧದಲ್ಲಿ ತೊಡಗಿದ್ದ ಕೈಗಳು ನಡುಗಲಿಲ್ಲ. ಮುಷ್ಟಿಗಳ ಹೊಡೆತಕ್ಕೆ ಮನಸ್ಸು ಬೆದರಲಿಲ್ಲ. ಮದೋನ್ಮತ್ತರಾಗಿ ಮರ್ಮಾಘಾತ ಮಾಡುತ್ತಾ ಒಬ್ಬರನ್ನೊಬ್ಬರು ತುಳಿದರು.